ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ ಪರೀಕ್ಷೆ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಗಣಿತ ಶಿಕ್ಷಕ ಕಾರ್ತಿಕ್. ಮುಂದಿನ ಟಾಪಿಕ್ ಕ್ವಾಡ್ರಾಟಿಕ್ ಈಕ್ವೇಷನ್ಸ್ ಅಲ್ಲಿ ಯಾವುದು ಅಂದ್ರೆ ಕ್ವಾಡ್ರಾಟಿಕ್ ಈಕ್ವೇಷನ್ಸ್ ಅಲ್ಲಿ ಪ್ರಾಬ್ಲಮ್ಸ್ ಆನ್ ನೇಚರ್ ಆಫ್ ರೂಟ್ಸ್. ಸೊ ನೇಚರ್ ಆಫ್ ರೂಟ್ಸ್ ನಾವು ಆಲ್ರೆಡಿ ನೋಡಾಗಿದೆ ಅಲ್ವಾ. ಸೊ ನೇಚರ್ ಆಫ್ ರೂಟ್ಸ್ ನ ಡಿಸೈಡ್ ಮಾಡುವಂತ ಪ್ಯಾರಾಮೀಟರ್ ಯಾವುದು, ಅದಕ್ಕೆ ನಾವೇನಂತ ಕರಿತೀವಿ, ಡಿಸ್ಕ್ರಿಮಿನೆಂಟ್ ಅಂತ ಕರಿತೀವಿ. ಯಾವ ರೀತಿ ರೆಪ್ರೆಸೆಂಟ್ ಮಾಡ್ತೀವಿ, ಕ್ಯಾಪಿಟಲ್ ಡಿ. ಕ್ಯಾಪಿಟಲ್ ಡಿ ಅಂದ್ರೆ ಏನು, ಕ್ಯಾಪಿಟಲ್ ಡಿ ಅಂದ್ರೆ ಬಿ ಸ್ಕ್ವೇರ್ ಮೈನಸ್ 4ac. ಸೊ ಈ ಡಿ ಗ್ರೇಟರ್ ದೆನ್ 0 ಇದ್ದಾಗ ಏನಾಗುತ್ತೆ, ಈಕ್ವಲ್ ಟು 0 ಇದ್ದಾಗ ಏನಾಗುತ್ತೆ, ಲೆಸರ್ ದೆನ್ 0 ಇದ್ದಾಗ ಏನಾಗುತ್ತೆ, ಆಲ್ರೆಡಿ ನೋಡಿದೀವಿ. ಸೊ ಆ ಕಂಡೀಷನ್ಸ್ ನೆಲ್ಲ ನಾವು ಕಲ್ತಿದೀವಿ, ಒಂದು ಎಕ್ಸಾಂಪಲ್ ಪ್ರಾಬ್ಲಮ್ ಕೂಡ ಮಾಡಿದೀವಿ. ಇವಾಗ ನೇಚರ್ ಆಫ್ ರೂಟ್ಸ್ ಮೇಲೆ ಜಾಸ್ತಿ ಪ್ರಾಬ್ಲಮ್ಸ್ ನ ಸಾಲ್ವ್ ಮಾಡೋದಕ್ಕೆ ಟ್ರೈ ಮಾಡೋಣ. ರೆಡಿನಾ? ಆಲ್ ರೈಟ್, ಬನ್ನಿ. ಮೊದಲನೇ ಪ್ರಶ್ನೆ ನೇಚರ್ ಆಫ್ ರೂಟ್ಸ್ ಅಲ್ಲಿ ಯಾವುದು ಅಂದ್ರೆ ಎಕ್ಸರ್ಸೈಸ್ 10.4 ಕ್ವಶನ್ ನಂಬರ್ 1. ಪ್ರಶ್ನೆ ಏನಿದೆ ನೋಡಿ, ಫೈಂಡ್ ದ ನೇಚರ್ ಆಫ್ ದ ರೂಟ್ಸ್ ಆಫ್ ದ ಫಾಲೋವಿಂಗ್ ಕ್ವಾಡ್ರಾಟಿಕ್ ಈಕ್ವೇಷನ್ಸ್ ಇಫ್ ದ ರಿಯಲ್ ರೂಟ್ಸ್ ಎಕ್ಸಿಸ್ಟ್ ಫೈಂಡ್ ದೆಮ್. ಅಂದ್ರೆ ಇದರ ನೇಚರ್ ನ ಕಂಡಿಡಿರಿ, ಅಕಸ್ಮಾತ್ ರಿಯಲ್ ಅಂತ ಬಂದ್ರೆ ಅವಾಗ ರೂಟ್ಸ್ ನ ಕಂಡಿಡಿರಿ ಅಂತ ಹೇಳ್ತಾ ಇದ್ದಾರೆ. ಆಯ್ತಾ? ಸೊ ನಮಗೆ ಕೊಟ್ಟಿರುವಂತ ಪ್ರಶ್ನೆ ಏನು, 2x² - 3x + 5 = 0. ಅದನ್ನೇ ಬರ್ಕೊಳ್ಳೋಣ ಫಸ್ಟ್. ಆಲ್ ರೈಟ್, ಸೊಲ್ಯೂಷನ್. ಗಿವನ್ ಏನ್ ಕೊಟ್ಟಿದ್ದಾರೆ, ಗಿವನ್ 2x² - 3x + 5 = 0. ಈ ಗಿವನ್ ಈಕ್ವೇಷನ್ ನಾವೇನ್ ಮಾಡಬೇಕು, ಸ್ಟ್ಯಾಂಡರ್ಡ್ ಫಾರ್ಮ್ ಜೊತೆ ಕಂಪೇರ್ ಮಾಡಬೇಕು. ಸೊ ಸ್ಟ್ಯಾಂಡರ್ಡ್ ಫಾರ್ಮ್ ಬರೆದ್ರೆ ಇಲ್ಲಿ ಯಾವ ತರ ಕಾಣಿಸುತ್ತೆ, ಸ್ಟ್ಯಾಂಡರ್ಡ್ ಫಾರ್ಮ್ ಆಫ್ ಕ್ವಾಡ್ರಾಟಿಕ್ ಈಕ್ವೇಷನ್ ಏನ್ ಹೇಳಿ, ಸ್ಟ್ಯಾಂಡರ್ಡ್ ಫಾರ್ಮ್ ಆಫ್ ಕ್ವಾಡ್ರಾಟಿಕ್ ಈಕ್ವೇಷನ್ ಇಸ್ ax² + bx + c = 0. ಕರೆಕ್ಟ್? ಇವಾಗ ಕಂಪೇರ್ ಮಾಡಿ ಗಿವನ್ ಮತ್ತೆ ಸ್ಟ್ಯಾಂಡರ್ಡ್ ಫಾರ್ಮ್ ನ. ಎ ನ ವ್ಯಾಲ್ಯೂ ಎಷ್ಟು ಬರುತ್ತೆ, ಎ ನ ವ್ಯಾಲ್ಯೂ 2 ಬರುತ್ತೆ, ಬಿ ನ ವ್ಯಾಲ್ಯೂ -3 ಬರುತ್ತೆ, ಸಿ ನ ವ್ಯಾಲ್ಯೂ 5 ಅಂತ ಬರುತ್ತೆ. ಇವಾಗ ನಾವೇನ್ ಕಂಡುಹಿಡಿಬೇಕು, ನೇಚರ್ ಆಫ್ ದ ರೂಟ್ಸ್ ಅಂತ ಹೇಳಿದ್ದಾರೆ. ಕರೆಕ್ಟ್? ಫೈಂಡ್ ದ ನೇಚರ್ ಆಫ್ ದ ರೂಟ್ಸ್ ಅಂದ್ರೆ ಡಿಸ್ಕ್ರಿಮಿನೆಂಟ್ ಕಂಡುಹಿಡಿಬೇಕು. ಸೊ ವಾಟ್ ಇಸ್ ಡಿ ಈಕ್ವಲ್ ಟು, ಡಿ ಇಸ್ ಈಕ್ವಲ್ ಟು b² - 4ac. ಕರೆಕ್ಟಾ? ಸೊ ಬಿ ನ ಜಾಗದಲ್ಲಿ ಏನಿದೆ, -3 ಇದೆ, ಎ ನ ಜಾಗದಲ್ಲಿ 2 ಇದೆ, ಸಿ ನ ಜಾಗದಲ್ಲಿ 5 ಇದೆ. ಏನ್ ಮಾಡ್ಬೇಕು, ಇದಕ್ಕೆ ಈಗ ನಾವು ಸಬ್ಸ್ಟಿಟ್ಯೂಟ್ ನ ಮಾಡಬೇಕು. ಓಕೆ, ಸೊ ಸಬ್ಸ್ಟಿಟ್ಯೂಟ್ ಮಾಡಿದಾಗ ಯಾವ ರೀತಿ ಕಾಣಿಸುತ್ತೆ, ಡಿ ವಿಲ್ ಬಿ ಈಕ್ವಲ್ ಟು -3 ದ ಹೋಲ್ ಸ್ಕ್ವೇರ್ -4 ಆಫ್ 2 × 5. -3 ದ ಹೋಲ್ ಸ್ಕ್ವೇರ್ ಎಷ್ಟಾಗುತ್ತೆ, 9, -4 2 * 8, 8 5 = 40. ಸೊ ಡಿ ಇಸ್ ಈಕ್ವಲ್ ಟು 9 - 40. 9 - 40 ಎಷ್ಟು ಬರುತ್ತೆ, d is equal to -31, which is lesser than 0, which implies the roots, they do not have real roots. ಯಾಕೆ they do not have real roots ಯಾಕೆ ಹೇಳಿ, because the value of d ಎಷ್ಟಿದೆ, d -31 0 ಗಿಂತ ಕಡಿಮೆ ಇದೆ. So when d is lesser than 0, how are the roots? The roots are not real ಅಷ್ಟೇ. ಸೊ ರಿಯಲ್ ಆಗಿಲ್ಲ ಅಂದ್ರೆ ಕಂಡುಹಿಡಿಬೇಕಂತ ಇದಿದೆಯಾ, ಇಲ್ಲ. ನೋಡಿ, find them. Okay, if the real root exists, find them. ಸೊ ರಿಯಲ್ ರೂಟ್ ಬಂದಿಲ್ಲ, ನಾವು ಫೈಂಡ್ ಮಾಡೋ ಅವಶ್ಯಕತೆ ಇಲ್ಲ. ಅಕಸ್ಮಾತ್ ರಿಯಲ್ ರೂಟ್ ಬಂದ್ರೆ ಫೈಂಡ್ ಮಾಡಬೇಕು. ಸೊ ಏನ್ ಮಾಡಿದ್ವಿ, ಗಿವನ್, ಸ್ಟ್ಯಾಂಡರ್ಡ್ ಫಾರ್ಮ್, ಬೈ ಕಂಪ್ಯಾರಿಸನ್ ವಿ ಗೆಟ್ ದಿಸ್ ಫಾರ್ಮುಲಾ, ಸಬ್ಸ್ಟಿಟ್ಯೂಷನ್, ಸಿಂಪ್ಲಿಫಿಕೇಶನ್, ಫೈನಲ್ ಆನ್ಸರ್. ಅಷ್ಟೇ. ಅರ್ಥ ಆಯ್ತಾಗಿದೆಯಾ? ನೆಕ್ಸ್ಟ್ ಕ್ವಶನ್ ಹೋಗೋಣ. ಮುಂದಿನ ಪ್ರಶ್ನೆ ಏನಿದೆ, ಎಕ್ಸರ್ಸೈಸ್ 10.4 ಕ್ವಶನ್ ನಂಬರ್ 1 ಸಬ್ ಕ್ವಶನ್ ನಂಬರ್ 2. ಪ್ರಶ್ನೆ ಏನಿದೆ ನೋಡಿ, 3x² - 4 √3x + 4. ಮತ್ತೆ ರೂಟ್ ಬರ್ತಾ ಇದೆ ಮಧ್ಯದಲ್ಲಿ, ಗಮನ ಕೊಡ್ಬೇಕು ಇದಕ್ಕೆ. ಓಕೆ, ಸೊ ಸೇಮ್ ಗಿವನ್ ರೂಟ್ಸ್ ನಾವ್ ಏನ್ ಮಾಡ್ಬೇಕು, ನಾವು ನೇಚರ್ ಆಫ್ ದ ರೂಟ್ಸ್ ಕಂಡುಹಿಡಿಬೇಕು. ಅಕಸ್ಮಾತ್ ರಿಯಲ್ ಅಂತ ಬಂದ್ರೆ ಅವಾಗ ನಾವು ರೂಟ್ಸ್ ನ ಕಂಡುಹಿಡಿಬೇಕು. ಸೊ ಮೊದಲನೇದಾಗಿ ಏನ್ ಮಾಡೋಣ, ಗಿವನ್ ಅಂತ ಬರ್ಕೊಳ್ಳೋಣ. ಗಿವನ್ ಈಕ್ವೇಶನ್ ಏನಿದೆ, 3x² - 4 √3x + 4 = 0. ಇದನ್ನ ನಾವು ಯಾವ್ದ್ರ ಜೊತೆ ಕಂಪೇರ್ ಮಾಡೋಣ, ಸ್ಟ್ಯಾಂಡರ್ಡ್ ಫಾರ್ಮ್ ಜೊತೆ ಕಂಪೇರ್ ಮಾಡೋಣ. ಸೊ ಸ್ಟ್ಯಾಂಡರ್ಡ್ ಫಾರ್ಮ್ ಜೊತೆ ಕಂಪೇರ್ ಮಾಡಿದಾಗ ax² + bx + c = 0 ಅಂತ ಬರುತ್ತೆ. ಬೈ ಕಂಪ್ಯಾರಿಸನ್ ಏನ್ ಸಿಗುತ್ತೆ ನಮ್ಗೆ, a = 3, b = -4 √3 and c = 4. ಸೊ ನಾವೀಗ ನೇಚರ್ ಆಫ್ ದ ರೂಟ್ಸ್ ಕಂಡುಹಿಡಿಬೇಕಂದ್ರೆ ಡಿಸ್ಕ್ರಿಮಿನೆಂಟ್ ಇನ ಫಾರ್ಮುಲಾ d = b² - 4ac. ಸಬ್ಸ್ಟಿಟ್ಯೂಟ್ ಮಾಡಿದನ ಇಲ್ಲಿ, d will be equal to -4 √3 the whole square -4 of 3 × 4. ಕರೆಕ್ಟ್? -4 of 3 × 4, ರೈಟ್? ಇವಾಗ -4 √3 the whole square. ಸೊ ಮೈನಸ್ ನಂಬರ್ ಯಾವ್ದೇ ಇರಲಿ, ಸ್ಕ್ವೇರ್ ಮಾಡಿದಾಗ ಏನಾಗುತ್ತೆ, ಪಾಸಿಟಿವ್ ಆಗುತ್ತೆ. ಕರೆಕ್ಟಾ? ಸೊ ಮೈನಸ್ ಇರೋದು ಪ್ಲಸ್ ಆಗುತ್ತೆ, ಅದೊಂದಾಯ್ತು. 4² ಎಷ್ಟು, 16. √3 the whole square ಬಂದ್ಬಿಟ್ಟು ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಗುತ್ತೆ, 3 ಮಾತ್ರ ಉಳ್ಕೊಳ್ಳುತ್ತೆ. ಸೊ 16 × 3 48 ಆಗುತ್ತೆ. ಸೊ ಡಿ ವಿಲ್ ಬಿ ಈಕ್ವಲ್ ಟು 48 ಮೈನಸ್ 4 3s are 12, 12 4s are 48. d 48 - 48 ಎಷ್ಟಾಗುತ್ತೆ, d will be equal to 0. So when d is equal to 0, ಏನು ಇವಾಗ, so when d is equal to 0, the roots are real and equal. This is the nature of the roots. ಇವಾಗ ಏನಂತ ಬರೆದಿದ್ದಾರೆ ನೋಡಿ ಇಲ್ಲಿ ಕ್ವಶನ್ ಅಲ್ಲಿ, if the real roots exist, ರಿಯಲ್ ಅಂತ ಬಂದಿದೆ ನಮಗೆ, ಫೈಂಡ್ ದೆಮ್ ಅಂತ ಹೇಳಿದ್ದಾರೆ. ಇವಾಗ ಏನ್ ಮಾಡ್ಬೇಕು, ನಾವು ರೂಟ್ಸ್ ನ ಕಂಡುಹಿಡಿಬೇಕು. ಯಾವ ರೀತಿ ಕಂಡುಹಿಡಿಬೇಕು, ಫಾರ್ಮುಲಾ ಯೂಸ್ ಮಾಡಬಹುದು, ಫ್ಯಾಕ್ಟರೈಸೇಷನ್ ಯೂಸ್ ಮಾಡಬಹುದು. ಸೊ ಈ ಕೇಸಲ್ಲಿ ನಾನು ಫಾರ್ಮುಲಾನ ಯೂಸ್ ಮಾಡ್ತೀನಿ.
ಇಲ್ಲಿ ಏನು ಸ್ಪೆಸಿಫೈ ಮಾಡಿಲ್ಲ, ಕರೆಕ್ಟ್? ಏನು ಸ್ಪೆಸಿಫೈ ಮಾಡಿಲ್ಲ ಅಂದ್ರೆ ನಾವು ಏನ್ ಬೇಕಾದ್ರೂ ಯೂಸ್ ಮಾಡ್ಬೋದು, ಬೇಕಾದ್ರೆ ಕಂಪ್ಲೀಟಿಂಗ್ ಸ್ಕ್ವೇರ್ ಮೆಥಡ್ ಯೂಸ್ ಮಾಡ್ಬೋದು. ಆದ್ರೆ ನಾನು ಈ ಕೇಸಲ್ಲಿ ನಾನೇನ್ ಮಾಡ್ತೀನಿ, ಫಾರ್ಮುಲಾನ ಯೂಸ್ ಮಾಡ್ತೀನಿ. ಯಾಕೆ ಅಂತ ಕೇಳಿ, ಯಾಕೆ ಅಂದ್ರೆ ಇಲ್ಲಿ ರೂಟ್ ಬಂದಿದೆ. ಓಕೆ, ಫ್ಯಾಕ್ಟರೈಸೇಷನ್ ಕೂಡ ಮಾಡ್ಬೋದು, ನಾನು ಇಲ್ಲ ಅಂತ ಇಲ್ಲ, ಆರಾಮಾಗಿ ಮಾಡ್ಬೋದು ಫ್ಯಾಕ್ಟರೈಸೇಷನ್, ಆಲ್ ರೈಟ್. ಆದ್ರೆ ರೂಟ್ ಬಂದಿರೋ ಕಾರಣ ನಾವೇನ್ ಮಾಡ್ತೀವಿ, ಫಾರ್ಮುಲಾನ ಯೂಸ್ ಮಾಡ್ತಾ ಇದೀವಿ. ಫಾರ್ಮುಲಾ ಯೂಸ್ ಮಾಡಿದ್ರೆ ಒಂದು ಚಿಕ್ಕ ಅಡ್ವಾಂಟೇಜ್ ಇದೆ. ಏನ ಅಡ್ವಾಂಟೇಜು ತೋರಿಸ್ತೀನಿ ಬನ್ನಿ. ಈಗ ಇಲ್ಲಿ ನೋಡಿ, ಇವಾಗ ಫಾರ್ಮುಲಾ ಏನಿದೆ, ಎಕ್ಸ್ ಇಸ್ ಈಕ್ವಲ್ ಟು ಮೈನಸ್ ಬಿ ಪ್ಲಸ್ ಆರ್ ಮೈನಸ್ ಅಂಡರ್ ದ ರೂಟ್ ಬಿ ಸ್ಕ್ವೇರ್ ಮೈನಸ್ 4ac ಬೈ 2a. ಕರೆಕ್ಟಾ? ದಿಸ್ ಇಸ್ ಆರ್ ಫಾರ್ಮುಲಾ, ರೈಟ್? ಎ ಬಿ ಸಿ ವ್ಯಾಲ್ಯೂಸ್ ಆಲ್ರೆಡಿ ಗೊತ್ತಿದೆ ನಮಗೆ. ಇವಾಗ ಬರೀರಿ, ಎಕ್ಸ್ ಇಸ್ ಈಕ್ವಲ್ ಟು ಮೈನಸ್ ಬಿ ನ ಜಾಗದಲ್ಲಿ ಏನಿದೆ, ಬಿ ನ ಜಾಗದಲ್ಲಿ ಮೈನಸ್ 4√3 ಇದೆ. ಸೊ ಮೈನಸ್ 4√3 ಆಸ್ ಇಟ್ ಇಸ್ ಬರ್ಕೊಂಡ್ಬಿಡೋಣ, ಪ್ಲಸ್ ಆರ್ ಮೈನಸ್ ಅಂಡರ್ ರೂಟ್. ನಾನು ಹೇಳಿದ್ನಲ್ವಾ ಒಂದು ಚಿಕ್ಕ ಅಡ್ವಾಂಟೇಜ್ ಇದೆ. ಏನು ಅಡ್ವಾಂಟೇಜ್ ಅಂತ, ಇಲ್ಲಿ ನೋಡಿ ಬಿ ಸ್ಕ್ವೇರ್ ಮೈನಸ್ 4ac ಇದೆ, ಇಲ್ಲೂ ಏನಿದೆ ನೋಡಿ ಬಿ ಸ್ಕ್ವೇರ್ ಮೈನಸ್ 4ac. ಈ ವ್ಯಾಲ್ಯೂ ಎಷ್ಟು ಬಂತು ನಮಗೆ, ಈ ವ್ಯಾಲ್ಯೂ ನಮಗೆ 0 ಬಂತು, ಕರೆಕ್ಟ್? ಡೈರೆಕ್ಟ್ ಆಗಿ ಆ ವ್ಯಾಲ್ಯೂ ಇಲ್ಲಿ ಬರಿಬೋದಾ ನಾನು, ಬಿಕಾಸ್ ಬಿ ಸ್ಕ್ವೇರ್ ಮೈನಸ್ 4ac ಇಸ್ ಈಕ್ವಲ್ ಟು 0. ಎಲ್ಲಿ ಬಂದಿದೆ ಅದು, ಇಲ್ಲಿದೆ ನೋಡಿ, ಟಿ ಇಸ್ ಈಕ್ವಲ್ ಟು ಬಿ ಸ್ಕ್ವೇರ್ ಮೈನಸ್ 4ac. ಇದೇ ವ್ಯಾಲ್ಯೂಸ್ ಸಬ್ಸ್ಟಿಟ್ಯೂಟ್ ಮಾಡ್ಬಿಟ್ಟು ಎಷ್ಟು ಬಂತು ನಮಗೆ, 0. ಸೊ ಇದೇ ಅಡ್ವಾಂಟೇಜ್. ಸೊ ಇಲ್ಲಿ ನಿಮಗೆ ಕ್ಯಾಲ್ಕುಲೇಷನ್ ಮಾಡೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಆಲ್ರೆಡಿ ಆನ್ಸರ್ ಬಂದಿದೆ. ಅದೇ ಆನ್ಸರ್ನ ಎತ್ಬಿಟ್ಟು ಇಲ್ಲಿ ಹಾಕ್ಬೇಕು ನೀವು ಅಷ್ಟೇ, ಬೇರೆ ಏನು ಮಾಡಂಗಿಲ್ಲ. ಓಕೆ, ಡಿವೈಡೆಡ್ ಬೈ 2 ಇಂಟು ಎ ಎಷ್ಟಿದೆ ನೋಡಿ, ಎ ಬಂದ್ಬಿಟ್ಟು 3 ಇದೆ, ಕರೆಕ್ಟಾ? ಇಲ್ಲಿದೆ ನೋಡಿ, ಎ ಇಸ್ 3. ಸೊ ಎ ಇಸ್ 3 ಆಗೋಯ್ತು ಅಷ್ಟೇ. ಸೊ ಎಕ್ಸ್ ವಿಲ್ ಬಿ ಈಕ್ವಲ್ ಟು ಮೈನಸ್ ಇಂಟು ಮೈನಸ್ ಏನಾಗುತ್ತೆ, ಪ್ಲಸ್ ಆಗುತ್ತೆ. 4√3 ಡಿವೈಡೆಡ್ ಬೈ 3 2 6 ಆಗುತ್ತೆ, ಪ್ಲಸ್ ಆರ್ ಮೈನಸ್ √0 ಬಂದ್ಬಿಟ್ಟು 0. ಸೊ ರೂಟ್ಸ್ ಕಂಡುಹಿಡಿಯೋದು ತುಂಬಾ ಈಸಿ. ಫಸ್ಟ್ ರೂಟ್ ಎಷ್ಟು ಆಗುತ್ತೆ ಈಗ, ಫಸ್ಟ್ ರೂಟ್ ವಿಲ್ ಬಿ ಈಕ್ವಲ್ ಟು 4√3 ಪ್ಲಸ್ 0 ಡಿವೈಡೆಡ್ ಬೈ 6 ಅಂಡ್ ದ ಸೆಕೆಂಡ್ ರೂಟ್ ವಿಲ್ ಬಿ 4√3 ಮೈನಸ್ 0 ಡಿವೈಡೆಡ್ ಬೈ 6. ಇದನ್ನು ರೆಡ್ಯೂಸ್ ಮಾಡ್ಬೋದು ಇನ್ನ 2 ಟೈಮ್ಸ್ 2 3 ಟೈಮ್ಸ್ 2 ಟೈಮ್ಸ್ 2 3 ಟೈಮ್ಸ್. ಸೊ ಫೈನಲ್ ಆನ್ಸರ್ ಏನ್ ಬರುತ್ತೆ ನೋಡಿ, ನಮಗೆ ಫೈನಲ್ ಆನ್ಸರ್ ಬರಿಬೇಕಂದ್ರೆ ಈಗ ನಾವು ಇಲ್ಲೇ ಇದೆ ನೋಡಿ, ರೆಡ್ಯೂಸ್ ಮಾಡಾದ್ಮೇಲೆ 2√3/3 ಪ್ಲಸ್ 0 ಬಂದ್ಬಿಟ್ಟು 2√3/3 ಆಗುತ್ತೆ. 2√3/3 ದಿಸ್ ಇಸ್ ಆರ್ ಫಸ್ಟ್ ರೂಟ್. ಸೆಕೆಂಡ್ ರೂಟ್ ಏನಾಗುತ್ತೆ ಅದೇ ರೀತಿಯಲ್ಲಿ 2√3 ಮೈನಸ್ 0 ಬಂದ್ಬಿಟ್ಟು 2√3 ಆಗುತ್ತೆ. ಸೊ 2√3/2 ಇದು ನಮ್ಮ ಎರಡನೆಯ ರೂಟ್, ಕರೆಕ್ಟ್? ಇವಾಗ ನೋಡಿ ಏನೋ ತೋರಿಸ್ತೀನಿ ನಿಮಗೆ. ಡಿ ಇಸ್ ಈಕ್ವಲ್ ಟು 0 ಬಂತಾ, ಕರೆಕ್ಟ್? ಡಿ ಇಸ್ ಈಕ್ವಲ್ ಟು 0 ಬಂತಾ. ಹೌ ಆರ್ ದ ರೂಟ್ಸ್? ದ ರೂಟ್ಸ್ ಆರ್ ರಿಯಲ್. ರಿಯಲ್ ಅಂದ್ರೆ ಏನು, ರಾಷನಲ್ ಪ್ಲಸ್ ಇರ್ರಾಷನಲ್. ಸೊ √3 ಬರ್ತಾ ಇದೆ ಇರ್ರಾಷನಲ್, ಸೊ ರಿಯಲ್ ಆಯ್ತಾ. ಅಂಡ್ ಈಕ್ವಲ್, ಈಕ್ವಲ್ ಅಂದ್ರೆ ಎರಡು ಒಂದೇ ತರ ಇರಬೇಕು. 2√3/3 ಇದೆ ಆಕ್ಚುಲಿ. ಓಕೆ, 2 3s ಇಲ್ಲಿ ನೋಡಿ 3 3 ಇದೆ. ಓಕೆ, 2√3/3 2√3/3 ಎರಡು ವ್ಯಾಲ್ಯೂಸ್ ಈಕ್ವಲ್ ಆಗಿದೆ, ಕರೆಕ್ಟ್? ಸೊ ಇಫ್ ಡಿ ಇಸ್ ಈಕ್ವಲ್ ಟು 0 ಎರಡು ರೂಟ್ಗಳು ಒಂದೇ ತರ ಇರ್ತವೆ, ಅಂದ್ರೆ ಈಕ್ವಲ್ ಆಗಿರ್ತವೆ ಅಂತ ಅದರ ಅರ್ಥ. ಅರ್ಥ ಆಗಿದೆ ಅಲ್ವಾ? ಆಲ್ ರೈಟ್, ಮುಂದಿನ ಪ್ರಶ್ನೆಗೆ ಹೋಗೋಣ. ನೋಡಿ ಮುಂದಿನ ಪ್ರಶ್ನೆ ಏನಿದೆ ಇವಾಗ, ಎಕ್ಸರ್ಸೈಸ್ 10.4 ಕ್ವಶನ್ ನಂಬರ್ 1 ಸಬ್ ಕ್ವಶನ್ ನಂಬರ್ 3 ಸೇಮ್. ನೇಚರ್ ಆಫ್ ದ ರೂಟ್ಸ್ ನ ಕಂಡುಹಿಡಿಬೇಕು, ರಿಯಲ್ ಬಂದ್ರೆ ಅದನ್ನ ಕಂಡುಹಿಡಿಬೇಕು. ಸೊ ಗಿವನ್ ಏನಿದೆ, ಗಿವನ್ ಈಕ್ವೇಶನ್ ಬಂದ್ಬಿಟ್ಟು ನಮಗೆ 2x² - 6x + 3 = 0. ಇದನ್ನ ನಾವು ಯಾವ್ದ್ರ ಜೊತೆ ಕಂಪೇರ್ ಮಾಡಬೇಕು, ಸ್ಟ್ಯಾಂಡರ್ಡ್ ಫಾರ್ಮ್ ಜೊತೆ ಕಂಪೇರ್ ಮಾಡಕ್ಕೆ. ಏನಕ್ಕೆ ಕಂಪೇರ್ ಮಾಡ್ತಾ ಇದೀವಿ, ಬಿಕಾಸ್ ವಿ ಹ್ಯಾವ್ ಟು ಫೈಂಡ್ ಔಟ್ ವಾಟ್ ಇಸ್ ದ ನೇಚರ್ ಆಫ್ ದ ರೂಟ್ಸ್. ax² + bx + c = 0. ಬೈ ಕಂಪ್ಯಾರಿಸನ್ ಏನ್ ಬರುತ್ತೆ, a = 2, b = -6, c = 3. ಡಿಸ್ಕ್ರಿಮಿನೆಂಟ್ ಇನ ಫಾರ್ಮುಲಾ d = b² - 4ac. ಸಬ್ಸ್ಟಿಟ್ಯೂಟ್ ಮಾಡಿದಾಗ ಏನ್ ಬರುತ್ತೆ ನಮಗೆ, d = -6² - 4 of 2 into 3. ಕರೆಕ್ಟ್ ಅಲ್ವಾ? ಓಕೆ, ಸೊ 6² ಎಷ್ಟು ಬರ್ತಾ ಇದೆ, 6² ಅಂದ್ರೆ 36, 4 2s are 8, 8 3s are 24, 36 - 24, d = 12. ಕರೆಕ್ಟಾ? ಸೊ d = 12 ಅಂದ್ರೆ ಏನು, 12 is greater than 0. 12 is greater than 0, which implies the roots are real and distinct. The roots are real and distinct. Correct? Distinct ಅಂದ್ರೆ ಏನು, ಬೇರೆ ಬೇರೆ. ಲಾಸ್ಟ್ ಟೈಮ್ ರೂಟ್ಸ್ ಆರ್ ರಿಯಲ್ ಅಂಡ್ ಈಕ್ವಲ್ ಇತ್ತು. ಈಕ್ವಲ್ ಅಂದ್ರೆ ಒಂದೇ ತರ ಬರುತ್ತೆ ರೂಟ್ಸ್. ಡಿಸ್ಟಿಂಕ್ಟ್ ಅಂದ್ರೆ ಬೇರೆ ಬೇರೆ ರೂಟ್ಸ್ ಬರುತ್ತೆ. ಫಾರ್ ಎಕ್ಸಾಂಪಲ್ ಇಲ್ಲಿ 2 ಬಂದ್ರೆ ಇದು 3 ಬರುತ್ತೆ, ಬೇರೆ ಬೇರೆ. ಈಕ್ವಲ್ ಅಂದ್ರೆ ಇಲ್ಲಿ 2 ಬಂದ್ರೆ ಇಲ್ಲೂ 2 ಇಲ್ಲಿ -2 ಬಂದ್ರೆ ಇಲ್ಲೂ -2 ಆ ತರ. ಓಕೆ, ಸೊ ರೂಟ್ಸ್ ಆರ್ ರಿಯಲ್ ಅಂಡ್ ಡಿಸ್ಟಿಂಕ್ಟ್. ಏನ್ ಮಾಡ್ಬೋದು ನಾವು, ಫ್ಯಾಕ್ಟರೈಸೇಷನ್ ಯೂಸ್ ಮಾಡ್ಬೋದು ಅಥವಾ ಫಾರ್ಮುಲಾ ಮೆಥಡ್ ಬೇಕಾದ್ರೆ ಯೂಸ್ ಮಾಡ್ಬೋದು. ಅಪ್ಪರ್ ಹ್ಯಾಂಡ್ ಯಾವ್ದಕ್ಕೆ, ಎರಡು ಯಾವ್ದು ಬೇಕಾದ್ರೂ ಮಾಡ್ಬೋದು. ಆ ಫಾರ್ಮುಲಾ ಮೆಥಡ್ ಯೂಸ್ ಮಾಡಿದ್ರೆ ಒಂದು ಕ್ಯಾಲ್ಕುಲೇಷನ್ ಆಲ್ರೆಡಿ ಮಾಡಿಬಿಟ್ಟಿದೀವಿ ನಾವು 12 ಅಂತ, ಕರೆಕ್ಟಾ? ಸೊ ಇದಕ್ಕೆ ನಾವು ಬೇಕಾದ್ರೆ ಫ್ಯಾಕ್ಟರೈಸೇಷನ್ ಮಾಡೋಣ ಅಥವಾ ನೀವು ಫಾರ್ಮುಲಾ ಬೇಕಾದ್ರೂ ಮಾಡ್ಬೋದು, ನೋ ಪ್ರಾಬ್ಲಮ್. ಸೊ ನಾನು ಫ್ಯಾಕ್ಟರೈಸೇಷನ್ ಮಾಡ್ತೀನಿ. ಇದಕ್ಕೆ ನೋಡಿ ಏನ್ ಬರುತ್ತೆ ಆನ್ಸರು, ರೂಟ್ಸ್ ಇಲ್ಲ ಅಲ್ವಾ, ಸೊ ಫ್ಯಾಕ್ಟರೈಸೇಷನ್ ಟ್ರೈ ಮಾಡೋಣ. 3 × 2, ಸೊ 2x² - 6x + 3 = 0. 3 × 2x² ಏನ್ ಬರುತ್ತೆ, 6x² ಬರುತ್ತೆ. ಈ 6x² ನಾವು ಯಾವ ರೀತಿ ಬರಿಬೇಕೀಗ, 6x² ನ ಸ್ಪ್ಲಿಟ್ ಮಾಡಿದ್ರೆ -6x ಬರಬೇಕು,
ಮತ್ತೆ ಮಲ್ಟಿಪ್ಲೈ ಮಾಡಿದ್ರೆ 6x ಬರಬೇಕು. ಸೊ ಯಾವ ರೀತಿ ಸ್ಪ್ಲಿಟ್ ಮಾಡೋದು ಇದನ್ನ, -3x - 2x -5x ಆಗುತ್ತೆ, -6x ಬರ್ತಾ ಇಲ್ಲ, ಸೊ ಅದಾಗ್ತಾ ಇಲ್ಲ. 6 × 1, ಸೊ 6 × 1 ಆಗುತ್ತೆ ನೋಡಿ. ಯಾವ ರೀತಿ, -6x + 1x, ಕರೆಕ್ಟ್. -6x + 1x -5x ಆಗುತ್ತೆ, ಮತ್ತೆ -6 ಬರ್ತಾ ಇಲ್ಲ, ಕರೆಕ್ಟಾ. ಸೊ ಫ್ಯಾಕ್ಟರೈಸೇಷನ್ ಮಾಡಕ್ಕೆ ಸ್ವಲ್ಪ ಕಷ್ಟ ಅನಿಸ್ತಾ ಇದೆ ಅಲ್ವಾ, ಇದನ್ನ ಯೋಚನೆ ಮಾಡ್ಬೇಕು, ಬರಿಬೇಡಿ ಡೈರೆಕ್ಟ್ ಆಗಿ ಪೇಪರ್ ಮೇಲೆ, ಸುಮ್ಮನೆ ಯೋಚನೆ ಮಾಡಿ. 6 ನ ಸ್ಪ್ಲಿಟ್ ಮಾಡಿದ್ರೆ 6 ಬರುತ್ತಾ ಮತ್ತೆ ಅಂತ. ಕಷ್ಟ ಅನ್ಸಿದ್ರೆ ಬಿಟ್ಬಿಡಿ, ಇದನ್ನ ಬೇಡ. ಇವಾಗ ನಾವೇನ್ ಮಾಡೋಣ, ಫ್ಯಾಕ್ಟರೈಸೇಷನ್ ಅಂದ್ರೆ ಇದು ಫಾರ್ಮುಲಾ ಮೆಥಡ್ ನೇ ಯೂಸ್ ಮಾಡೋಣ. ಸೊ ಫಾರ್ಮುಲಾ ಮೆಥಡ್ ಯಾವ ರೀತಿ ಬರೆಯೋದು ಬರೀತೀನಿ ನೋಡಿ. ಮತ್ತೆ ಫಾರ್ಮುಲಾ ಬರೀಬೇಕು ಫಸ್ಟ್. x = -b ± √b² - 4ac / 2a. ಸೊ x will be equal to -4 ಓಕೆ, -6 ಅಲ್ವಾ, ನಾನು ಹಿಂದಿನ ಪ್ರಾಬ್ಲಮ್ ಬರೀತಾ ಇದ್ದೀನಿ. ಸೊ ಬಿ ನ ಜಾಗದಲ್ಲಿ ಏನ್ ಬರೀಬೇಕು, ಬಿ ನ ಜಾಗದಲ್ಲಿ -6 ± √(-6) ಓಕೆ. ಮತ್ತೆ ಇದನ್ನ ಬರೆಯೋ ಅವಶ್ಯಕತೆ ಏನಿಲ್ಲ ನೋಡಿ. ಡಿ ನ ವ್ಯಾಲ್ಯೂ ಆಲ್ರೆಡಿ ಬಂದ್ಬಿಟ್ಟಿದೆ ನಮಗೆ. ಡಿ ನ ವ್ಯಾಲ್ಯೂ ಏನ್ ಬಂದಿದೆ ನೋಡಿ, ಅಲ್ಲಿ 12 ಬಂದಿದೆ ಅಲ್ವಾ, ಡೈರೆಕ್ಟ್ ಆಗಿ 12 ಬರ್ದ್ಬಿಡಿ. ಸೊ 12 / 2 ಇಂಟು ಎ ನ ಜಾಗದಲ್ಲಿ ಏನ್ ಬರೆಯೋಣ, 2 ಅಂತ ಬರೆಯೋಣ. ಸೊ x will be equal to -(-) +6 ± 4 3s are 12, 4 ಆಚೆ ತೆಗೆದ್ರೆ 2 ಬರುತ್ತೆ. ಸೊ 2√3 / 2 2s are 4, ಕರೆಕ್ಟಾ. ಓಕೆ, ಇವಾಗ ಫಸ್ಟ್ ರೂಟ್ ಏನಾಗುತ್ತೆ, ಫಸ್ಟ್ ರೂಟ್ ಬಂದ್ಬಿಟ್ಟು 6 + 2√3 / 4. ಸೆಕೆಂಡ್ ರೂಟ್ ಏನಾಗುತ್ತೆ, 6 - 2√3 / 4, ಕರೆಕ್ಟ್. ಸೊ ರೂಟ್ಸ್ ಬಂತು, ಸಿಂಪ್ಲಿಫೈ ಮಾಡ್ಬೋದು, ರೆಡ್ಯೂಸ್ ಮಾಡ್ಬೋದು ನೋಡಿ. ಇನ್ನ ಇದನ್ನ ರೆಡ್ಯೂಸ್ ಮಾಡ್ಬೋದು. 2 ಕಾಮನ್ ತಗೊಳ್ಳಿ. 2 ಕಾಮನ್ ತಗೊಂಡ್ರೆ ಇದೇನಾಗುತ್ತೆ, ಇದು 3 ಆಗುತ್ತೆ, ಇದು +√3 ಆಗುತ್ತೆ, ಡಿವೈಡೆಡ್ ಬೈ 2 1s are 2 2s ಆಗುತ್ತೆ ಇದು, ಕರೆಕ್ಟ್. ಸೇಮ್ ಇಲ್ಲೂ ಕೂಡ ಅಷ್ಟೇ, 3 - √3 / 2. ಸೊ ದಿಸ್ ಇಸ್ ಆರ್ ಸೆಕೆಂಡ್ ರೂಟ್ ಅಂಡ್ ದಿಸ್ ಇಸ್ ಆರ್ ಫಸ್ಟ್ ರೂಟ್. ಎರಡು ಸೇಮ್ ಇದೆಯಾ, ಎರಡು ಈಕ್ವಲ್ ಆಗಿದೆಯಾ, ಇಲ್ಲ, ಬೇರೆ ಬೇರೆ ಇದೆ. ಸೊ ದಟ್ ಇಸ್ ವೈ ದ ರೂಟ್ಸ್ ಆರ್ ರಿಯಲ್, ರಾಷನಲ್ ಪ್ಲಸ್ ಇರ್ರಾಷನಲ್. ಡಿಸ್ಟಿಂಕ್ಟ್ ಅಂದ್ರೆ ಬೇರೆ ಬೇರೆ. ಹೆಂಗೆ ಬೇರೆ ಬೇರೆ, 3 + √3 ಮಾಡಿದ್ರೆ 1 ನಂಬರ್ ಬರುತ್ತೆ, 3 - √3 ಮಾಡಿದ್ರೆ 1 ನಂಬರ್ ಬರುತ್ತೆ, ಕರೆಕ್ಟ್. ಸೊ ಅದಕ್ಕೆ ಬೇರೆ ಬೇರೆ ಆಗ್ತವೆ, ಅರ್ಥ ಆಯ್ತಾ. ಮುಂದಿನ ಪ್ರಶ್ನೆಗೆ ಹೋಗೋಣ ಬನ್ನಿ. ಮುಂದಿನ ಪ್ರಶ್ನೆ ಏನಿದೆ ನೋಡಿ ಮತ್ತೆ. ಫೈಂಡ್ ದ ವ್ಯಾಲ್ಯೂಸ್ ಆಫ್ k ಫಾರ್ ಈಚ್ ಆಫ್ ದ ಫಾಲೋವಿಂಗ್ ಕ್ವಾಡ್ರಾಟಿಕ್ ಈಕ್ವೇಷನ್ ಸೊ ದಟ್ ದೇ ಹ್ಯಾವ್ 2 ಈಕ್ವಲ್ ರೂಟ್ಸ್. ದೇ ಹ್ಯಾವ್ 2 ಈಕ್ವಲ್ ರೂಟ್ಸ್. 2 ಈಕ್ವಲ್ ರೂಟ್ಸ್ ಇನ ಕಂಡೀಷನ್ ಏನು, 2 ಈಕ್ವಲ್ ರೂಟ್ಸ್ ಇನ ಕಂಡೀಷನ್ d = 0 ಅಷ್ಟೇ. ಸೊ d = 0 ಅಂದ್ರೆ ಏನು, b² - 4ac = 0, ಕರೆಕ್ಟ್ ಅಲ್ವಾ. ಸೊ ಗಿವನ್ ಈಕ್ವೇಷನ್ ಏನಿದೆ, ಸೊಲ್ಯೂಷನ್ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಇದು ನೀವು ಮುಂಚೆನೆ ಯೋಚನೆ ಮಾಡಬೇಕು. ಸೊಲ್ಯೂಷನ್ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನೋಡಿ. ಸೊಲ್ಯೂಷನ್ ಗಿವನ್ ಏನ್ ಕೊಟ್ಟಿದ್ದಾರೆ ನಮಗೆ, ಗಿವನ್ ಇನ ಜಾಗದಲ್ಲಿ 2x² + kx + 3 = 0. ಸ್ಟ್ಯಾಂಡರ್ಡ್ ಫಾರ್ಮಿನ ಜಾಗದಲ್ಲಿ ಏನ್ ಕೊಟ್ಟಿದ್ದಾರೆ ನೋಡಿ. ಸ್ಟ್ಯಾಂಡರ್ಡ್ ಫಾರ್ಮಿನ ಜಾಗದ ನಮ್ಗೆ ಗೊತ್ತಿದೆ ಆಲ್ರೆಡಿ ಸ್ಟ್ಯಾಂಡರ್ಡ್ ಫಾರ್ಮ್, ax² + bx + c = 0. ಬೈ ಕಂಪ್ಯಾರಿಸನ್ ಏನ್ ಸಿಗುತ್ತೆ, a = 2, b = k and c = 3, ಕರೆಕ್ಟಾ. ಸೊ ಆಲ್ರೆಡಿ ನಮ್ಗೆ ಏನ್ ಗೊತ್ತಿದೆ, b² - 4ac = 0 ಅಂತ ನಮ್ಗೆ ಆಲ್ರೆಡಿ ಕೊಟ್ಟಿದ್ದಾರೆ. ಏನಿದೆ, ಹೆಂಗ್ ಬಂದಿದೆ ನಮ್ಗೆ, ದಿಸ್ ಇಸ್ ಆಲ್ರೆಡಿ ಗಿವನ್ ಇನ್ ದ ಕ್ವೆಶ್ಚನ್. ಇದನ್ನು ಬರ್ಕೊಂಬಿಡಿ. ಗಿವನ್ d = 0, ದಟ್ ಇಸ್ ನಥಿಂಗ್ ಬಟ್ b² - 4ac = 0. ಸಬ್ಸ್ಟಿಟ್ಯೂಟ್ ಮಾಡಿ ಇವಾಗ b ನ ಜಾಗದಲ್ಲಿ k² - 4 ಇಂಟು a ನ ಜಾಗದಲ್ಲಿ 2, c ನ ಜಾಗದಲ್ಲಿ 3 ವಿಚ್ ಇಸ್ ಈಕ್ವಲ್ ಟು 0. ಸೊ -4 ಇಂಟು 2 -8, -8 ಇಂಟು 3 -24, -24 ನ ಈ ಕಡೆ ಕಳಿಸಿ, ಅವಾಗ ಏನಾಗುತ್ತೆ, k² = +24 ಆಗುತ್ತೆ. ಸೊ ಎರಡು ಕಡೆ ರೂಟ್ ತಗೊಳ್ಳಿ, k = √24 ಆಗುತ್ತೆ. ಸೊ √² ಕ್ಯಾನ್ಸಲ್ ಆಗುತ್ತೆ ಲೆಫ್ಟ್ ಹ್ಯಾಂಡ್ ಸೈಡು, ಕರೆಕ್ಟಾ. ಸೊ ಇಲ್ಲೇನಾಗುತ್ತೆ, 24 ಅಂದ್ರೆ 6 4s are 24. ಸೊ k will be equal to 2√6 ± k is equal to ±2√6 ಅಷ್ಟೇ. ಸೊ 2√6 ಹೆಂಗ್ ಬಂತು ನೋಡಿ, 4 6 24 ಅಲ್ಲ, 4 ಆಚೆ ತೆಗೆದ್ರೆ 2 ಬರುತ್ತೆ. ಸೊ k ಗೆ ಎಷ್ಟು ವ್ಯಾಲ್ಯೂಸ್ ಬಂತು ಈಗ, 2 ವ್ಯಾಲ್ಯೂ ಬಂದಿದೆ. k is equal to ±2√6. ಫೈಂಡ್ ದ ವ್ಯಾಲ್ಯೂಸ್ ಆಫ್ k ಅಂತ ಹೇಳಿದರೆ k ನ ವ್ಯಾಲ್ಯೂ ಕಂಡುಹಿಡಿದಿದ್ದೀವಿ. ಅರ್ಥ ಆಗಿದೆಯಲ್ವಾ. ಇಲ್ಲಿ ಏನ್ ತುಂಬಾ ಇಂಪಾರ್ಟೆಂಟ್ ಅಂದ್ರೆ, ದೇ ಹ್ಯಾವ್ 2 ಈಕ್ವಲ್ ರೂಟ್ಸ್ ಅಂತ ಒಂದು ಚಿಕ್ಕ ಲೈನ್ ಬರ್ದಿರ್ತಾರೆ, ಅದೇ ತುಂಬಾ ಇಂಪಾರ್ಟೆಂಟ್. ಅದೇ ಪಿಕ್ ಮಾಡ್ಬೇಕು ನೀವು. ಅದನ್ನ ಪಿಕ್ ಮಾಡ್ಕೊಂಡು ಏನ್ ಬರಿಬೇಕು, d = 0 ಅಂತ ಬರಿಬೇಕು. d ನ ಜಾಗದಲ್ಲಿ b² - 4ac. ನೀವು ಇಷ್ಟನ್ನ ಮಾಡ್ಬಿಟ್ರೆ ಇದೆಲ್ಲ ನೀವು ಆಲ್ರೆಡಿ ಮಾಡ್ತಾನೆ ಇದ್ದೀರಾ. ಗಿವನ್ ಸ್ಟ್ಯಾಂಡರ್ಡ್ ಫಾರ್ಮ್ ಕಂಪೇರ್ ಮಾಡ್ಬಿಟ್ಟು ABC ವ್ಯಾಲ್ಯೂಸ್ ಬರುತ್ತೆ. ಈ ಸತಿ ಇದನ್ನ ಫಾರ್ಮುಲಾ ಸಬ್ಸ್ಟಿಟ್ಯೂಟ್ ಮಾಡಂಗಿಲ್ಲ, ರೂಟ್ಸ್ ಕಂಡುಹಿಡಿಬಾರ್ದು ನಾವು, k ನ ವ್ಯಾಲ್ಯೂನ ಕಂಡುಹಿಡಿಬೇಕು. ಅರ್ಥ ಆಯ್ತಾ. ಆಲ್ ರೈಟ್, ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ ಏನಿದೆ, ಸೇಮ್ 2 ಈಕ್ವಲ್ ರೂಟ್ಸ್ ಅಂತ ಹೇಳಿದ್ದಾರೆ, ಅಂದ್ರೆ d = 0 ಅಂದ್ರೆ ಏನು, b² - 4ac = 0, ಕರೆಕ್ಟ್. ಸೊ ಗಿವನ್ ಈಕ್ವೇಷನ್ ಏನಿದೆ, ಗಿವನ್ ಈಕ್ವೇಷನ್ kx of x - 2 + 6 = 0.
ಕರೆಕ್ಟ್. ಇದನ್ನ ಸ್ಟ್ಯಾಂಡರ್ಡ್ ಫಾರ್ಮ್ ಅಲ್ಲಿ ಇಲ್ಲ, ಸ್ಟ್ಯಾಂಡರ್ಡ್ ಫಾರ್ಮ್ ಅಲ್ಲಿ ತರ್ಸೋಣ. ಫಸ್ಟ್ ಮಲ್ಟಿಪ್ಲೈ ಮಾಡಿ, kx ಇಂಟು ಎಕ್ಸ್ kx ಸ್ಕ್ವೇರ್, kx ಇಂಟು -2 -2kx ಪ್ಲಸ್ 6 ಇಸ್ ಈಕ್ವಲ್ ಟು 0. ಇವಾಗ ಇದನ್ನ ಏನ್ ಮಾಡಬೇಕು, ಸ್ಟ್ಯಾಂಡರ್ಡ್ ಫಾರ್ಮ್ ಜೊತೆ ಕಂಪೇರ್ ಮಾಡಿ. ಸ್ಟ್ಯಾಂಡರ್ಡ್ ಫಾರ್ಮ್ ಯಾವ ರೀತಿ ಇದೆ, ax ಸ್ಕ್ವೇರ್ ಪ್ಲಸ್ bx ಪ್ಲಸ್ c ಇಸ್ ಈಕ್ವಲ್ ಟು 0. ಸ್ಟ್ಯಾಂಡರ್ಡ್ ಫಾರ್ಮ್ ಜೊತೆ ಕಂಪೇರ್ ಮಾಡಬೇಕಾದ್ರೆ ಎ ಬಿ ಸಿ ವ್ಯಾಲ್ಯೂ ಸಿಗುತ್ತೆ. ಸೊ ಎ ನ ವ್ಯಾಲ್ಯೂಸ್ ಎಷ್ಟಿದೆ, ಎ ನ ವ್ಯಾಲ್ಯೂ k ಇದೆ, ಬಿ ನ ವ್ಯಾಲ್ಯೂ -2k ಇದೆ, ಸಿ ನ ವ್ಯಾಲ್ಯೂ 6 ಅಂತ ಇದೆ. ಕರೆಕ್ಟ್. ಇವಾಗ ಇದನ್ನ ನಾವೆಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಬೇಕು, ಮತ್ತೆ ಗಿವನ್ ಅಂತ ಬರೆದ್ಬಿಟ್ಟು ಗಿವನ್ d is equal to 0, which implies b square minus 4ac is also equal to 0. Substitute these values of a, b, c in the discriminant. Because b square minus 4ac is equal to 0 ಎಲ್ಲಿ ಕೊಟ್ಟಿದ್ದಾರೆ, 2 equal roots ಅಷ್ಟೇ, ಅದೇ ಒಂದು ಇಂಟು. ಸೊ b ನ ಜಾಗದಲ್ಲಿ -2k the whole square, -4 as it is, a ನ ಜಾಗದಲ್ಲಿ k, c ನ ಜಾಗದಲ್ಲಿ 6, which is equal to 0. -2k the whole square ಅಂದ್ರೆ 4k square, okay, -4 6 are 24, -24k is equal to 0. k ನ ವ್ಯಾಲ್ಯೂ ಕಂಡುಹಿಡಿಬೇಕು ನಾವು, ಕರೆಕ್ಟ್. ಫೈಂಡ್ ದ ವ್ಯಾಲ್ಯೂಸ್ ಆಫ್ k. ಸೊ k ನ ವ್ಯಾಲ್ಯೂ ಕಂಡುಹಿಡಿಬೇಕಂದ್ರೆ ಇವಾಗ ಏನ್ ಕಾಮನ್ ತೆಗಿಬಹುದು, ಇಲ್ಲಿ 4k ಕಾಮನ್ ತೆಗಿಬಹುದಾ, 4k ಆಚೆ ತೆಗೆದ್ರೆ ಒಳಗಡೆ ಏನ್ ಉಳ್ಕೊಳ್ಳುತ್ತೆ, k -6 is equal to 0. ಸೊ ಮತ್ತೆ k ಗೆ ಎರಡು ವ್ಯಾಲ್ಯೂಗಳು ಬರ್ತಾ ಇದಾವೆ. ಮೊದಲನೇ ವ್ಯಾಲ್ಯೂ ಏನು, 4k is equal to 0, 4 ನ ಕಡೆ ಕಳಿಸಿ, k is equal to 0, this is the first value of k. ಇನ್ನೊಂದು ವ್ಯಾಲ್ಯೂ ಏನು, k -6 is equal to 0, -6 ನ ಕಡೆ ಕಳಿಸಿ, k is equal to 6, this is our second value of k. ಸೊ ಈ ರೀತಿ ಏನ್ ಮಾಡ್ಬೇಕು, ನೀವು ಸಾಲ್ವ್ ಮಾಡ್ಬೇಕು. ಫೈಂಡ್ k ಅನ್ನೋ ಪ್ರಾಬ್ಲಮ್ಸ್ ಅಲ್ಲಿ ಏನ್ ತುಂಬಾ ಇಂಪಾರ್ಟೆಂಟ್ ಅಂದ್ರೆ ಈ ಲೈನ್ ತುಂಬಾ ಇಂಪಾರ್ಟೆಂಟ್. ಇಲ್ಲಿ 2 ಈಕ್ವಲ್ ರೂಟ್ಸ್ ಅಂತ ಬರ್ದಿದೀವಿ. ಅಕಸ್ಮಾತ್ ನಿಮ್ ಎಕ್ಸಾಮ್ ಅಲ್ಲಿ 2 ಡಿಸ್ಟಿಂಕ್ಟ್ ರೂಟ್ಸ್ ಅಂತ ಬಂದ್ರೆ d is greater than 0. ಆಕ್ಚುಲಿ ಆ ಕ್ವಶನ್ ಇಲ್ಲ ನಿಮ್ ಟೆಕ್ಸ್ಟ್ ಬುಕ್ ಅಲ್ಲಿ, ನಾನು ಹೇಳ್ತಾ ಇರೋದಷ್ಟೇ. ಅರ್ಥ ಆಯ್ತಾ? ಸೊ ಇಲ್ಲಿ ಏನ್ ಕೊಟ್ಟಿದಾರೋ ಅದ್ರ ಮೇಲ್ಗಡೆ ನಾ ಇದನ್ನ ಬರ್ದಿದ್ದೀನಿ. ಅರ್ಥ ಆಗಿದ್ಯಾ? ಆಲ್ರೈಟ್. ಸೊ ಇಲ್ಲಿಗೆ ಈ ಟಾಪಿಕ್ಕಿನ ಅಂತ್ಯ ಅನ್ಸುತ್ತೆ. ಎಸ್, ನಾನು ಮತ್ತೆ ನಿಮಗೆ ಮುಂದಿನ ಟಾಪಿಕ್ ಅಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಅಂಡ್ ಸಬ್ಸ್ಕ್ರೈಬ್ ಟು ಯೂಟ್ಯೂಬ್ ಚಾನೆಲ್. ಥ್ಯಾಂಕ್ ಯು ಸೊ ಮಚ್.